ಮುಂಬೈನ ಹಲವು ಕಡೆ ಸುರಿದ ಭಾರಿ ಮಳೆಗೆ ವಾಣಿಜ್ಯ ನಗರಿಯ ರಸ್ತೆಗಳಲ್ಲಿ ಪ್ರವಾಹ ಸ್ಥಿತಿ ಉಂಟಾಗಿದ್ದು ನಗರ ಸಾರಿಗೆ ಜೊತೆ ಸ್ಥಳೀಯ ರೈಲು ಕೂಡ ವಿಳಂಬವಾಗಿದೆ. ಮುಂಬೈನ ಗಾಂಧಿ ಮಾರ್ಕೆಟ್, ಹಿಂದ್ಮಡ್ ಜಂಕ್ಷನ್ ಹಾಗೆ ದಹಿಸರ್ ಸಬ್ವೇ ಸೇರಿದಂತೆ ಅನೇಕ ಪ್ರದೇಶಗಳು ಜಲಾವೃತಗೊಂಡಿವೆ. ಬಾಂದ್ರಾ, ಸಿಯಾ, ಅಂಧೇರಿ ಮತ್ತು ಸ್ಯಾಂತಕ್ರೂಸ್ ಪ್ರದೇಶಗಳು ಕೂಡ ಜಲಾವೃತಗೊಂಡಿವೆ. ರೈಲು ಹಳಿಗಳು ಕಾಣದಂತೆ ಸಿಯಾನ್ ರೈಲು ನಿಲ್ದಾಣವು ಮಳೆ ನೀರಿನಿಂದ ತುಂಬಿದೆ. ನೂರಾರು ಜನ ಪ್ರಯಾಣಿಕರು ಪ್ಲಾಟ್‌ಫಾರ್ಮ್‌ನಲ್ಲಿ ಆಶ್ರಯ ಪಡೆದುಕೊಂಡಿದ್ದು ಇಂತಹ ಕೊರೋನಾ ಸಂದರ್ಭದಲ್ಲಿ ಇದು ತುಂಬಾ ಅಪಾಯಕಾರಿ. ಇನ್ನು ಮುಂಬೈ ನಗರದಲ್ಲಿ 24 ಗಂಟೆಯಲ್ಲಿ 64.45 mm ಮಳೆಯಾಗಿದೆ. ಅದರಲ್ಲೂ ಪೂರ್ವ ಉಪನಗರಗಳಲ್ಲಿ 120.67 mm ಹಾಗೆ ಪಶ್ಚಿಮ ಉಪನಗರದಲ್ಲಿ 127.16 mm ಮಳೆಯಾಗಿದೆ. ಮುಂದಿನ 3 ಗಂಟೆಗಳಲ್ಲಿ ಮುಂಬೈನಲ್ಲಿ ಮಧ್ಯಮ ತೀವ್ರತೆಯ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಭಾರೀ ಮಳೆಯಿಂದಾಗಿ ರಸ್ತೆಗಳು ಜಲಾವೃತಗೊಂಡು ಸಂಚಾರಕ್ಕೆ ಅಡಚಣೆ ಉಂಟಾಗಿದೆ ಮತ್ತು ವಿದ್ಯುತ್ ಸಮಸ್ಯೆ ಕೂಡ ಎದುರಾಗಿದೆ. ಹಬ್ಬ ಹರಿದಿನಗಳು ಬಂದವಲ್ಲ, ಅಯ್ಯೋ ಸ್ಕೂಲ್ಗಳು ಆರಂಭವಾದವಲ್ಲ, ಅಯ್ಯೋ ಮದುವೆ ಮುಂಜುವೆ ಕೂಡ ಬಂದವಲ್ಲ, ಪಾರ್ಟಿ ಫಂಕ್ಷನ್ ಕೂಡ ಆರಂಭವಾದವಲ್ಲ, ನಾನು ಆಫೀಸಿಗೆ ಹೋಗ್ಲಿಕ್ಕೆ ಒಳ್ಳೆ ಯೂನಿಫಾರ್ಮ್ ಹೊಲಿಸ್ಬೇಕು. ಯೂನಿಫಾರ್ಮ್ ನೀಟಾಗಿ ಫಿಟ್ ಆಗಿರಬೇಕು, ನೋಡೋಕೆ ಚೆನ್ನಾಗಿರಬೇಕು. ಇವು ಎಲ್ಲವೂ ಒಂದೇ ಕಡೆ ಸಿಗ್ಬೋದಾ? ಹಾಗಾದ್ರೆ ಯಾಕೆ ತಡ ಜೂಮ್ ಆಪರೇಲ್ಸ್ ಗಾರ್ಮೆಂಟ್ಸ್ ಅಂಡ್ ಟೆಕ್ಸ್ಟೈಲ್ಸ್ ಹೋಲ್ಸೇಲ್ ಮಾರ್ಕೆಟ್, ಬನ್ನಿ ಅಲ್ಲೇ ಹೋಗೋಣ. ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರಿಗೂ ಬೇಕಾದ ಎಲ್ಲ ವೆರೈಟಿ ಬಟ್ಟೆಗಳು ಈ ಒಂದೇ ಮಾರ್ಕೆಟ್ನಲ್ಲಿ ನಮಗೆ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಇದೇ ಮಳಿಗೆಯಲ್ಲಿ ನಮಗೆ ಬ್ಲ್ಯಾಂಕೆಟ್ಸ್, ಬೆಡ್ ಶೀಟ್, ಸ್ಕೂಲ್ ಬ್ಯಾಗ್, ಕಾಲೇಜ್ ಬ್ಯಾಗ್, ಆಫೀಸ್ ಬ್ಯಾಗ್, ಮಾಡರ್ನ್ ಬ್ಯಾಗ್ಸ್ಗಳು ಸಿಗುತ್ತವೆ. ಯಾವುದೇ ಸೀಸನ್ ಇದ್ರೂ ಎಲ್ಲ ಕಾಲಕ್ಕೂ ಅವಶ್ಯಕವಿರುವ ಎಲ್ಲ ವಸ್ತುಗಳನ್ನು ನಾವಿಲ್ಲಿ ಕಾಣಬಹುದು. ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಬಟ್ಟೆಗಳು ಮಾತ್ರವಲ್ಲದೆ ಬ್ಯಾಗ್ಸ್ ಹಾಗೂ ಯೂನಿಫಾರ್ಮ್ಗಳು ಕೂಡ ದೊರೆಯುತ್ತವೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಇಲ್ಲಿನ ಗಾರ್ಮೆಂಟ್ಸ್ನಲ್ಲಿ ಬಟ್ಟೆ ಮತ್ತು ಬ್ಯಾಗ್ಗಳನ್ನು ಸ್ಟಿಚ್ ಮಾಡಿ ಕೊಡುತ್ತಾರೆ. ಅಷ್ಟೇ ಅಲ್ಲದೆ ಆರ್ಡರ್ ಕೊಟ್ಟು ಕೂಡ ನಮಗೆ ಬೇಕಾದ ಯೂನಿಫಾರ್ಮ್, ಬ್ಯಾಗ್ ಮತ್ತು ಬಟ್ಟೆಗಳನ್ನು ನಮಗೆ ಬೇಕಾದ ರೀತಿಯಲ್ಲಿ ರೆಡಿ ಮಾಡಿಸಬಹುದಾಗಿದೆ. ಹಾಗಾದ್ರೆ ತರಾಯಕ್ಕೆ ಜೂಮ್ ಆಪರೇಲ್ಸ್ಗೆ ಒಮ್ಮೆ ಭೇಟಿ ಕೊಡಿ. ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.